ಇಲ್ಲಿ ಒಳ್ಳೇದು ಕೆಟ್ಟದು ಅಂತ ಕೂತ್ಕೊಂಡು ಡಿಸೈಡ್ ಮಾಡಕ್ ನನಗೆ ಟೈಮ್ ಇಲ್ಲ. ಮಸ್ತಾನೆ ಯಾರು ಗೊತ್ತೇನೋ, ಬೆಂಗಳೂರಿಗೆ ದೊಡ್ಡದಾದ ಅಂಡರ್ ವರ್ಲ್ಡ್ ಡಾನು. ಇಮ್ಮಿಡಿಯೇಟ್ ಆಗಿ ಊರ್ ಹೊರಟ್ಬಿಡೋ. ತಾಯಿಯೇ ಮೊದಲ ಗುರು, ಮನೆಯ ಮೊದಲ ಪಾಠಶಾಲೆ. ಅಮ್ಮ ಅಂದ್ರೆ ನನಗೆ ತುಂಬಾ ಇಷ್ಟ. ಪುಟ, ನಾನ್ ನಿನ್ಗೋಸ್ಕರ ಏನೋ ತಂದಿದ್ದೀನಿ ಗೊತ್ತಾ? ಏನು? ಐಸ್ ಕ್ರೀಮ್. ನಾನ್ ನಿನ್ಗೆ ಎಷ್ಟ್ ಸಲ ಐಸ್ ಕ್ರೀಮ್ ತಿನ್ಬೇಡ ಅಂತ ರಿಕ್ವೆಸ್ಟ್ ಮಾಡಿದೀನಿ, ಆದ್ರೂ ಯಾಕೆ ತಿಂತೀಯ ನೀನು? ನಾನು ಹೇಳಿದ್ದು ನಿನ್ನ ಒಳ್ಳೇದಕ್ಕಲ್ವಾ ಕಂದ. ನನಗಿದು ಬೇಡ, ನನಗೆ ಅಸ್ತಮ ಇದೆ. ಐಸ್ ಕ್ರೀಮ್ ತಿಂದ್ರೆ ಆಗಲ್ಲ. ನೋಡು ಪುಟ್ಟ, ಯಾವಾಗೋ ಒಂದ್ಸಲಿ ತಿಂದ್ರೆ ಏನೂ ಆಗಲ್ಲ. ನಿಜವಾಗ್ಲೂ ಏನೂ ಆಗಲ್ಲ ಪುಟ್ಟಿ, ಜಾಸ್ತಿ ತಿನ್ಬಾರ್ದು ಅಷ್ಟೇ. ಅಮ್ಮಂಗ್ ಗೊತ್ತಾದ್ರೆ ಬೈತಾರೆ. ಆದ್ರೆ ಅಮ್ಮಂಗ್ ಹೇಳೋರು ಯಾರು? ನಾನೇ ಹೇಳ, ನೀವ್ ಹೇಳಲ್ವಾ? ಹಾಗಾದ್ರೆ ತಿನ್ಲಾ? ಧೈರ್ಯವಾಗಿ ತಿನ್ನು, ನಾನಿಲ್ವಾ ಏನೂ ಆಗಲ್ಲ. ಕೊಡಿಲಿ. ಹೇಗಿದೆ ಪುಟ? ಓ, ಸೂಪರ್ ಆಗಿದೆ. ನೀವೆಷ್ಟು ಒಳ್ಳೆಯವರು, ಏನೇನೆಲ್ಲ ಕೊಡಿಸ್ತೀರಾ. ನೀವ್ ಯಾಕೆ ನನಗೆ ಮೊದಲೇ ಸಿಗ್ಬಾರ್ದಾಗಿತ್ತು? ಎಲ್ಲದಕ್ಕೂ ಟೈಮ್ ಬರಬೇಕು ಪುಟ. ಟೈಮ್ ಬಂದ್ರೇನೆ ನಾವು ಕಳ್ಕೊಂಡಿರೋದೆಲ್ಲ ಸಿಗೋದು. ಏನಿಲ್ಲ ಪುಟ್ಟ, ನೀನು ಐಸ್ ಕ್ರೀಮ್ ತಿನ್ನು. ತಿಂತ ನೆಕ್ಸ್ಟ್ ಕಾಂಪಿಟೇಷನ್ ಬಗ್ಗೆ ಮಾತಾಡೋಣ. ನೆಕ್ಸ್ಟ್ ರೌಂಡ್ ಅದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ವಾ? ಸೊ ಇವಾಗ ಫ್ಯಾನ್ಸಿ ಡ್ರೆಸ್, ಅದಕ್ಕೆ ಪ್ರಿಪೇರ್ ಆಗ್ತೀಯಾ? ಯಾವ ಡ್ರೆಸ್ ಹಾಕೊಳ್ಳಿ? ಕೃಷ್ಣನ್ ಡ್ರೆಸ್ ಹಾಕೊಳ್ಳ? ಬೇಡ ಪುಟ್ಟ, ನೀನು ರಾಧೆ ಡ್ರೆಸ್ ಹಾಕು, ಮುದ್ದಾಗಿ ಕಾಣಿಸ್ತೀಯ. ಅಯ್ಯೋ ಮ್ಯಾಜಿಕ್ ಮಾಸ್ಟರ್, ಯಾವ್ದೇ ಕಾಂಪಿಟೇಷನ್ ಫ್ಯಾನ್ಸಿ ಡ್ರೆಸ್ ಬಂದ್ರು ಅದೇ ಡ್ರೆಸ್ ಹಾಕ್ಸ್ತಾರೆ. ಹಾಗಿದ್ರೆ ಹ್ಯಾಲೋವಿನ್ ಡ್ರೆಸ್ ಹಾಕು. ಹಾಲೋವಿನ ಬೇಡಪ್ಪ, ನನಗೆ ಭಯ ಆಗುತ್ತೆ. ನೀನು ಭಯ ಪಡಬಾರ್ದು, ಅದನ್ನ ಹಾಕೊಂಡು ನೀನು ಬೇರೆಯವ್ರಿಗೆ ಭಯ ಪಡಿಸ್ಬೇಕು. ಒಂದ್ ಕೆಲ್ಸ ಮಾಡು, ಗಣೇಶನ್ ಡ್ರೆಸ್ ಹಾಕು. ಗಣೇಶನ್ ವೇಷ ಹಾಕಿದ್ರೆ ಮುಖಕ್ಕೆ ಸೊಂಡ್ಲಾಕ್ತಾರೆ, ನನ್ ಮುಖನೇ ಕಾಣಲ್ಲ. ನಾನು ಯಾರು ಅಂತ ಎಲ್ರಿಗೂ ಗೊತ್ತಾಗಬೇಕಲ್ಲ. ಓಕೆ, ವರಿ ಮಾಡ್ಕೊಂಬೇಡ. ಇಡೀ ಸ್ಕೂಲಲ್ಲಿ ಯಾರು ಅಂತ ಡ್ರೆಸ್ ಹಾಕೊಂಡಿರ್ಬಾರ್ದು, ಅಂತ ಡ್ರೆಸ್ ನೀನ್ ಹಾಕ್ಸ್ಕೊಂತೀಯ. ಅಯ್ಯಯ್ಯೋ, ದೊಡ್ಡ ಎಡವಟ್ ಆಯ್ತಲ್ಲ ಮ್ಯಾಜಿಕ್ ಮಾಸ್ಟರ್. ಏನಾಯ್ತು ಪುಟ್ಟ? ನನ್ನ ಹತ್ರ ಫ್ಯಾನ್ಸಿ ಡ್ರೆಸ್ ತಗೊಳಕ್ಕೆ ದುಡ್ಡೇ ಇಲ್ಲ. ಅಮ್ಮನ ಹತ್ರ ಕೇಳಿದ್ರೆ ಅಮ್ಮನಿಗೆ ಗೊತ್ತಾಗ್ಬಿಡುತ್ತಲ್ಲ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ನಾನಿಲ್ವಾ, ನಾನ್ ಕೊಡಿಸ್ತೀನಿ. ಮ್ಯಾಜಿಕ್ ಮಾಸ್ಟರ್, ನೀವ್ ಯಾಕೆ ನನಗೆ ಕೊಡಿಸ್ತೀರಾ? ಯಾಕಂದ್ರೆ ನೀನಂದ್ರೆ ನಂಗೆ ತುಂಬಾ ಮುದ್ದು. ಮ್ಯಾಜಿಕ್ ಮಾಸ್ಟರ್, ಕ್ಲಾಸಲ್ಲಿ ಅಷ್ಟೊಂದ್ ಜನ ಮಕ್ಳಿದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನನ್ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ತೋರಿಸ್ತೀರಾ? ಕೆಲವೊಮ್ಮೆ ಹೇಳಕ್ಕಾಗಲ್ಲ ಪುಟ್ಟ. ಯಾಕೆ ಹೇಳಕ್ಕಾಗಲ್ಲ? ಸರಿ, ನಿನ್ ಸ್ಕೂಲಲ್ಲಿ ಅಷ್ಟೊಂದು ಟೀಚರ್ಸ್ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನನ್ನ ಯಾಕೆ ಇಷ್ಟಪಡ್ತೀಯಾ? ಯಾಕೋ ಗೊತ್ತಿಲ್ಲ ಮ್ಯಾಜಿಕ್ ಮಾಸ್ಟರ್, ನೀವು ಅಂದ್ರೆ ಇಷ್ಟ ಅಷ್ಟೇ. ನನಗೂ ಅಷ್ಟೇ, ನಿನ್ ಕಂಡ್ರೆ ತುಂಬಾ ಇಷ್ಟ. ಆದ್ರೆ ಯಾಕಂತ ಕೇಳ್ಬೇಡ. ಅಲ್ಲ, ಈ ವ್ರತನ ಆರಾಮಾಗಿ ಮಾಡಿ ಮುಗಿಸ್ಬಿಟ್ರು. ಇವಾಗ ಏನಾದ್ರೂ ಭೀಮಾಂಬಿಕಾ ಅವ್ರಿಗೆ ಫೋನ್ ಮಾಡಿದ್ರೆ ಏನ್ ಹೇಳೋದು? ಅವ್ರಿಗೆ ಫೋನ್ ಮಾಡಿ ನಿಜ ಹೇಳಿದ್ರೆ ಅಷ್ಟೇ ಚೆನ್ನಾಗಿ ಉಗಿತಾರೆ. ಸುಳ್ಳು ಹೇಳ್ಬಿಡ್ಲಾ?
ಅಯ್ಯೋ ಒಂದ್ ವೇಳೆ ಸುಳ್ಳು ಹೇಳಿದೆ ಅಂತ ಗೊತ್ತಾದ್ರೆ ಅಷ್ಟೇ, ಮುಗೀತು ನನ್ನ ಕತೆ. ಸಾಯಿಸ್ಬಿಡ್ತಾಳೆ. ಅವ್ಳಿಗೇನಾದ್ರೂ ಗೊತ್ತಾಗುತ್ತಾ? ಅವ್ರಿಗೇನ್ ಗೊತ್ತಾಗತ್ತೆ? ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸಂತೆ. ಅಯ್ಯೋ ಅವರೇ ಕಾಲ್ ಮಾಡ್ತಿದ್ದಾರೆ. ಈಗೇನ್ ಮಾಡ್ಲಿ? ಕೆಲಸ ಹಣ್ಣು ಕಾಯೋ? ಅದು ಹಣ್ಣು ಮೇಡಮ್, ಹಣ್ಣು. ರಥ ಭಂಗ ಮಾಡಿದೇನು? ಹೌದು ಮೇಡಮ್. ವಿಕ್ರಾಂತ್ಗೆ ಕಾಲಡ್ಡ ಕೊಟ್ಟು ಬೀಳಿಸ್ಬಿಟ್ಟೆ. ಅವನು ದೇವ್ರನ್ನ ಎತ್ಕೊಂಡು ಹೋಗಕ್ಕೆ ಆಗ್ಲಿಲ್ಲ. ಒಳ್ಳೆ ಕೆಲಸ ಮಾಡಿದೆ. ಈಗ ವಿಕ್ರಾಂತ್ ಹೇಗಿದ್ದಾನ? ಅಯ್ಯೋ ಅವನ್ ಕತೆ ಯಾಕೆ ಕೇಳ್ತೀರಾ ಮೇಡಮ್? ಕಾಲ್ ಮುರ್ಕೊಂಡು ಮೂಲೆಯಲ್ಲಿ ಕೂತಿದ್ದಾನೆ. ಪಲ್ಲವಿ ಅವನ್ ಕಾಲ್ನ ಮಸಾಜ್ ಮಾಡ್ತಾ ಇದ್ದಾಳೆ. ಸುಳ್ಳು ಹೇಳಿದ್ರ ಶಿಕ್ಷೆ ಏನು ಅಂತ ಗೊತ್ತಾಯ್ತಲ್ಲ? ಕರೆ ಹೇಳ. ನನ್ ಮಂದಿ ಎಲ್ಲ ಕಡೆ ಅದಾರ. ನನ್ನ ಹತ್ರನೇ ಸುಳ್ಳು ಹೇಳಿ ಗೆಲ್ಲಕ್ಕಾಗೋದಿಲ್ಲ. ನಿಜ ಹೇಳ, ರಥ ಭಂಗ ಮಾಡ್ದ್ಯೋ ಇಲ್ಲೋ? ಅಯ್ಯೋ ಅದು ಹೇಳ, ಇಲ್ಲ ಅಂದ್ರೆ ನಿನ್ನ ನಾಲ್ಗಿನೇ ಕತ್ತರಿಸ್ಬಿಡ್ತೀನಿ. ಸಾರಿ ಮೇಡಮ್, ಈ ಸಾರಿನೂ ವ್ರತ ಭಂಗ ಮಾಡಕ್ ಆಗ್ಲಿಲ್ಲ. ನಿನಗ್ ನಾನ್ ರೊಕ್ಕ ಕೊಟ್ಟು ಕಳಿಸಿದ್ ಏನಕ್ಕೆ ಅಂತ ಅನ್ಕೊಂಡೆ? ಖಾಲಿ ಪೋಲಿ ಮಾತಾಡ್ಕೊಂಡು ಆಟ ಆಡಕ? ನನ್ ಜೋಡಿನೇ ಆಡಕತ್ತಿ ಅಂದ್ರ ಆಟನ ನಾನೇ ಮುಗಿಸ್ತೇನೆ. ಅಂದ್ರ ನಿನ್ನ ಮುಗಿಸ್ತೀನಿ ಅಂತ ಅರ್ಥ. ಮೇಡಮ್, ವ್ರತ ಭಂಗ ಮಾಡೋದಕ್ಕೆ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ. ಇನ್ನೇನು ವಿಕ್ರಾಂತು ದೇವ್ರನ್ನ ಕೆಳಗಡೆ ಹಾಕದ ಅಂತ ಅನ್ಕೊಂಡೆ. ಅಷ್ಟರಲ್ಲಿ ಆ ಪಲ್ಲವಿ ಬಂದು ಹಿಡ್ಕೊಂಡ್ಬಿಟ್ಲು. ನಾನು ಏನ್ ಮಾಡ್ಲಿ ಹೇಳಿ? ಅಲ್ಲಿ ಏನ್ ನಡೆಯಕ್ ಹತ್ತೈತಿ? ಅವನಿಗೇನಾದ್ರ ಆಕಿ ಓಡ್ಬರ್ತಾಳ, ಆಕಿಗೇನಾದ್ರೂ ಆದ್ರ ಅವ ಓಡ್ ಬರ್ತಾರ. ಇದನ್ನ ಕೇಳಿ ಕೇಳಿ ನನ್ ತಲೆ ಕೆಟ್ಟೋಗೈತಿ. ನನಗ್ ಬುದ್ಧಿ ಇಲ್ಲ. ನಿನ್ನಂತ ಅವಳನ್ನ ನಂಬಿ ನಾನ್ ಸುಮ್ನೆ ಇದ್ನಲ್ಲ, ನನಗ್ ಬುದ್ಧಿ ಇಲ್ಲ. ನೀನು ಯಾವ್ದಕ್ಕೂ ಪ್ರಯೋಜನ ಇಲ್ದೇ ಇರೋ ಅಕ್ಕಿ. ಅಲ್ಲ ಮೇಡಮ್. ಹೇ ಗೀತಾ, ನೋಡ, ಇನ್ನೊಂದ್ಸಲ ಕಾಸು ಕರಿಮಣಿ ಅಂತ ನಮ್ ವಾಡೆ ಕಡೆ ಬಂದ್ಯೋ ಸಿಗ್ದಾಕ್ಬಿಡ್ತೀನಿ. ಮೇಡಮ್, ಅಷ್ಟೊಂದು ಯಾಕೆ ಕೋಪ ಮಾಡ್ಕೋತೀರಾ? ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಏನ್ ಸಮಾಧಾನ ಮಾಡ್ಕೊಳ್ಳೋದು? ಅಲ್ಲಿ ನನ್ನ ಶತ್ರುಗಳು ಒಂದೊಂದೇ ವ್ರತ ಸಂಪೂರ್ಣ ಮಾಡ್ಕೋತಿದ್ದಾರೆ. ಇಲ್ಲಿ ನೀನು ಸಮಾಧಾನ ಮಾಡ್ಕೊಂತ ಹೇಳ್ತಾ ಇದೀಯಾ? ಹೋಗಿ ಹೋಗಿ ನಿನ್ನ ನಂಬದ್ನಲ್ಲ, ನನಗ್ ಬುದ್ಧಿ ಇಲ್ಲ.